श्रीकांत धर्म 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 सवर अलगे बरदूसी नौंदर्य ನನ್ನೆದುರಿಗೆ ಸಿಕ್ಕಾಕೊಂಡ್ರೆ ಇಲ್ಲಾಗೋ ಸುದ್ದಿನ ಬಾರೆ ಯಾವುದೇ ಒಂದು ಹೆಣ್ಣು ಹೊಟ್ಟೆ ಈ ಕಡೆನೆ ಬಂದ ಕಾಣಿಸುತ್ತೆ ಬರ್ರಿ ಬರ್ರಿ ಒಂದು ಕೈ ನೋಟ ಹೆಂಡತಿ ಸಾವಿತ್ರಿ ಏನ್ ಸಾವಿತ್ರಿ ಕೈಯಾಗೇನೋ ಹಿಡ್ಕೊಂಡು ಈ ಕಡೆ ಹೊಂಟಂಗ್ ಕಾಣಿಸ್ತೈತಿ ಹಾ ಹೌದು ನನ್ನ ಗಂಡಗ ಊಟ ಕೂಡ ಹೊಂಟಿದ್ರು ಅಲ್ಲ ಅವರಿಗೆ ಎಷ್ಟು ಸತಿ ಹೇಳ್ತೀನಿ ಮನೆಗೆ ಬಂದು ಊಟ ಮಾಡ್ರೆ ಅಂತ ಕೇಳಂಗೇ ಇಲ್ಲ ನನ್ನ ಮಾತು ಇಲ್ಲ ಬುತ್ತಿ ಕಟ್ಕೊಂಡ್ ಬಾ ನಾನು ನೀನು ಇಲ್ಲೇ ಊಟ ಮಾಡೋಣ ಅಂತಂದ್ರೆ ನನ್ನ ಗಂಡ बड़ी बुद्धि ಬೇಡ
ನಿನ್ನ ಪ್ರೀತಿ ಎಂಬ ಮಿಡಿತ ಅಂಗ ಮಿಡಾಪೇಕ್ಷ ಅಲ್ಲ ಏನಕ್ಕೆ ಕೊಡ್ತೀರ ನನಗೆ ಸಮುದ್ರ ಏನು ಬೇಕಾದಿಕ್ಕೆ 150 ಕ್ರೇತಿ ಜಮೀನು ಎಲ್ಲ ಕೊಡ್ತೀನಿ ಇಷ್ಟಣ್ಣ ಏ ಅಸ್ತಾಕ ಮನೆ ತುಂಬಾ ಬಂಗಾರ ಐತಿ ಕಾರ ಬಂಗ್ಲೆ ಎಲ್ಲ ಎಲ್ಲ ಮತ್ತೆ ನಾನು ಹೇಳಿದ್ದೆ ಎಲ್ಲ ಕೊಡ್ತೀನಿ ಒಟ್ಟು ನೀನು ಕೊಂಡ ಸಿಕ್ಕಸ ಸಹಕಾರ ನೀನ್ ಹೇಳ್ದಂಗ ನಾನು ಕೇಳ್ತೀನಿ ಅದಕ್ಕಿಂತ ಮೊದಲು ನೀನು ನನ್ನದೊಂದು ಮಾತು ಕೇಳಬೇಕಲ್ಲ ನೀನು ಬರ್ತೀನಿ ಅಂದ್ರೆ ಇನ್ನ ಏನು ಏನು ಬೇಕಾದ್ದು ಈಗ ಹೇಳಿದ್ಯಲ್ಲ ನಿನ್ನ ಆಸ್ತಿಯ ಅಂತಸ್ತು ಐಶ್ವರ್ಯ ಈ ಎಲ್ಲದಕ್ಕೂ ನೀ ಕೊಟ್ಟದಕ್ಕಿಂತ ಎರಡು ಪಟ್ಟು ನಾನು ಕೊಡ್ತೀನಿ ನಿನ್ನ ತಂಗಿ ಅದಳಲ್ಲ ಆಕಿನ ತಂದ ನನ್ನ ಗಂಡನ ಮಗ್ಗಲಗ ಮಲಗಸೋ ಯಾಕೆ ಮತ್ತ ಶ್ರೀಕಾಂತ್ ಗೌಡ ಅವನು ಎದುರುಗಡೆ ನಿಂತಿದ್ಯಾ ಅನ್ನೋದನ್ನ ಮರೆತು ಮಾತಾಡ್ತಿದ್ಯಾ ಏನು ಬೇಕಾ ಒಟ್ಟಿನ ನನ್ನ ಪ್ರೀತಿ ಹಳ್ಳಿ ಗರುತಿ ಗಂಗವಾದನ ಇದನ್ನ ಎಲ್ಲ ಕಳನಾಯ್ಕ ನಮ್ದೇನಿದ್ರು ಪ್ರೀತೆ ಪ್ರೀತೆ ನನ್ನ ಪ್ರೀತೆ ಕೈ ಕರ ಮತ್ತು ತೋರಿಸ್ತಾ ಇದ್ದೀನಾ ಗೌರ ಒಂದು 5 ನಿಮಿಷ ತಡ್ಕೊಂಡ ಕಡೆ ಎಲ್ಲಕ್ ಬರುದಿಲ್ಲ ಗೌರಿಯ ಈ ಹಕ್ಕಿ ನನ್ನ ಕೈಯಾಗಬೇಕು ನನ್ನ ಮಂಚಿನಾಗಿರ್ಬೇಕು ಅದೇನ್ ಮಾಡ್ತಿ ಗೊತ್ತಿಲ್ಲ ಒಟ್ಟನಾಗ ಹಾಕಿನ ನೀ ಹೂ ಅನ್ನಿಸ್ಬೇಕಂದ್ರೆ ಜಂತಿಗೆ ನೀ ತೂಗಾಡ್ತಿರ್ತಿ ಯಾಕಂದ್ರೆ ಇಂತ ಕೆಟ್ಟ ಸೀಮಂತರ ಸಹವಾಸ ನಮ್ಮಂತ ಬಡವರು ಮಾಡುದು ತಪ್ಪು ಆದ್ರೆ ಯಾವ ವಿಷಯ ಯಾರ ಮುಂದೆ ಹೇಳಬಾರ್ದಂತ ಬಚ್ಚಿಟ್ಟಿದ್ದೆವು ಇವತ್ತು ಆ ವಿಷಯ ನಿನ್ನ ಮುಂದೆ ಹೇಳಬೇಕಂತ ಇಚ್ಛೆ ಆಗಿದೆ ಅಮ್ಮ ಅದಕ್ಕೋಸ್ಕರ ನೀನು ಯಾರಂತ ನನಗೆ ಇನ್ನೂ ಅರ್ಥ ಆಗಿಲ್ಲ ನೀನು ಆಡೋ ಮಾತು ಕೇಳ್ತಾ ಇದ್ದಾಗ ನಿನ್ನ ಜೀವನದಲ್ಲಿ ಏನೋ ಒಂದು ಕಹಿ ಘಟನೆ ನಡೆದಂತೆ ಕಾಣಿಸುತ್ತೆ ನಾನು ಒಬ್ಬಳು ನಿನ್ನ ತಂಗಿ ಅಂತ ಭಾವಿಸಿಕೊಂಡು ಅದೇನು ಅಂತ ನನ್ನ ಮುಂದೆ ಬಿಚ್ಚಿ ಹೇಳಲ್ಲ ಹೇಳ್ತೀನಮ್ಮ ಆದ್ರೆ ನೀನ್ ಯಾರಂತ ನನಗೆ ಇನ್ನೂ ಅರ್ಥ ಆಗಿಲ್ಲ ನೋಡು ನಾನು ಧರ್ಮರಾಜನ ಹೆಂಡತಿ ಆವತ್ತು ಧರ್ಮರಾಜನ ಹೆಂಡತಿ ಅನ್ನೋದು ಮಾತ್ರ ಕೇಳಿದಷ್ಟೇ ಧರ್ಮವಂತ ದಾನವಂತ ಗುಣವಂತ ಅಂತವಳ ಹೆಂಡತಿ ಆಗಿ ಹೋಗ್ಲಿ ಬಿಡಮ್ಮ ನಾನು ವಿಷಯ ಯಾವುದು ಗೊತ್ತಾ ನೀನು ತಿಳಿದುಕೊಂಡ ಹಾಗೆ ಸಮಾಜ ತಿಳಿದುಕೊಂಡ ಹಾಗೆ ಶ್ರೀಕಾಂತ್ ಗೌಡನ ಮನೆಯಲ್ಲಿ ನಾನೊಬ್ಬ ಚೀತದಾಳಾಗಿದ್ದಂತ ಹೇಳಿದ ನಿಜ ಅಮ್ಮ ಆದ್ರೆ ನನ್ನ ಮಣಿತನ ಮೇಲೆ ಮಾಡಿದ ಅನ್ಯಾಯವನ್ನು ನೆನಪಿಸಿಕೊಂಡ್ರೆ ಹೊಟ್ಟಿಯಲ್ಲಿ ದನ ದನ ಉರಿತಾ ಇದೆ ಅಮ್ಮ ನಾನು ಚಿಕ್ಕವನಿದ್ದಾಗ
ನನ್ನ ತಂದೆ ತಾಯಿಯನ್ನು ಕೊಂದು ಹಾಕಿದ ಪಾಪಿ ಅಮ್ಮ ಅವಳು. ಅಷ್ಟಿದಲ್ಲ, ಅದನ್ನು ಕೇಳಲು ನನ್ನ ಅಕ್ಕ ಶ್ರೀಕಾಂತ್ ಗೌಡನ ಮನೆಗೆ ಹೋದಾಗ ನನ್ನ ಅಕ್ಕನ ಕೂಡ ಸೀಲ ಹರಣ ಮಾಡಿ ಕೊಂದು ಹಾಕಿದ ಪಾಪಿ ಅಮ್ಮ ಅವಳು. ಮತ್ತು ನಾನು ಚಿಕ್ಕವಳಿದ್ದೆ ಆವತ್ತೇ ಗ್ರಾಮವನ್ನು ಬಿಟ್ಟು ದೂರ ಹೊರಟೋದೆ ಅಮ್ಮ. ಮತ್ತು ಮರಳಿ ಗ್ರಾಮಕ್ಕೆ ಬಂದ ಮೇಲೆ ಗೊರತಾಯಿತು ಶ್ರೀಕಾಂತ ಗೌಡನ ಮನೆ ಇದೆ ಎಂದು. ಸತ್ತ ಹೋದ ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ, ನನ್ನ ಅಕ್ಕನ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಶ್ರೀಕಾಂತ ಗೌಡನ ಮನೆಯಲ್ಲಿ ನಾನೊಬ್ಬ ಜೀತದಾಳಾಗಿ ದುಡಿಬೇಕಂತ ಆಸೆ ಪಟ್ಟೆ ಅಮ್ಮ. ಅದಕ್ಕೋಸ್ಕರ ಆವತ್ತಿನಿಂದ ಇವತ್ತಿನವರೆಗೆ ತುತ್ತು ಕುಳಿಗಾಗಿ ಏನ ಬಟ್ಟಿಗಾಗಿ ಶ್ರೀಕಾಂತ ಗೌಡನ ಮನೆಯಲ್ಲಿ ದುಡಿತಾ ಇದ್ದೀನಮ್ಮ. ಹೋಗಿ ಬಿಡಮ್ಮ, ನನ್ನ ಹೊಟ್ಟೆಯ ಸಂಕಟಕ್ಕೋಸ್ಕರ ನಿನ್ನ ಮುಂದೆ ಏನೇನು ಹೇಳ್ತಾ ಇದ್ದೀರಿ ದಯವಿಟ್ಟು ಈ ವಿಷಯ ನನ್ನ ನೆನ್ನೆ ಬಿಟ್ಟು ಮತ್ತಾರಿಗೂ ಗೊತ್ತಿಲ್ಲಮ್ಮ. ಗೊತ್ತಾಗುದಿ ಬೇಡ. ನೋಡು, ಇಷ್ಟೊಂದು ಸಂಕಟ ಎದೆಯಲ್ಲಿ ಮುಚ್ಚಿಟ್ಟುಕೊಂಡು ನೀವು ಹೀಗೆ ಕಷ್ಟ ಪಡ್ತಾ ಇದೆಯಲ್ಲ, ನನಗೆ ತುಂಬಾ ದುಃಖವಾಗ್ತಾ ಇದೆಯಲ್ಲ, ತುಂಬಾ ದುಃಖ ಆಗ್ತಾ ಇದೆ. ನೋಡು, ಈ ವಿಷಯವನ್ನು ನನ್ನ ನಿನ್ನ ಬಿಟ್ಟು ಮತ್ತಾರಿಗೂ ಹೇಳೋದಿಲ್ಲಲ್ಲ, ಮತ್ತಾರಿಗೂ ಹೇಳೋದಿಲ್ಲ ಆಯ್ತು. ಸರಿ ಅಮ್ಮ, ಪ್ರತಿಯೊಂದು ಮನುಷ್ಯನಿಗೆ ಕಾಲ ಅವಕಾಶ ಅಂತ ಇರುತ್ತದೆ. ನೋಡು, ಆ ಸಮಯ ಬಂದಾಗ ಖಂಡಿತ ಆ ವಿಷಯ ನಿನಗೆ ಹೇಳ್ತೇನೆ ಅಮ್ಮ. ಬನ್ನಿ, ನಾನು ನಮ್ಮ ತೋಟದ ಕಡೆ ಹೋಗ್ತೇನೆ. ಹಾಗೆ ನಿನ್ನ